ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ. ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೆ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನಮಗಾಗಿ ತಂದ ಸಿರಿಯೇ, ಈ ಮನೆಯ ಸೌಭಾಗ್ಯ ನಿನ್ನ ನಗೆಯೇ. ಆ ದೇವ ನಮಗಾಗಿ ತಂದ ಸಿರಿಯೇ, ಈ ಮನೆಯ ಸೌಭಾಗ್ಯ ನಿನ್ನ ನಗೆಯೇ. ಅಳಲೇನು ಚಂದ ನನ್ನ ಪುಟ್ಟ ದೊರೆಯೇ, ಹಾಯಾಗಿ ಮಲಗು ಜಾಣ ಮರಿಯೇ, ನನ್ನ ಜಾಣ ಮರಿಯೇ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಓಂ ಶಾಂತಿ. ಬನ್ನಿ ಈ ಹೊಸ ಯುಗದ ದಿವ್ಯ ಅನುಭವವನ್ನು ಮಾಡೋಣ. ತಯಾರಿ ಮಾಡಿ ತಮ್ಮ ಮನಸ್ಸು ಬುದ್ಧಿಯ ವಿಮಾನವನ್ನು, ಹಾಗೂ ಹಾರಿ ಹೋಗಿ ಸ್ವರ್ಗದ ಲೋಕಕ್ಕೆ. ಪ್ರವೇಶ ಮಾಡಿ. ಸೃಷ್ಟಿಯ ಆದಿಕಾಲದಲ್ಲಿ ಸ್ವರ್ಣಿಮ ಪ್ರಕಾಶದ ಪ್ರಪಂಚಕ್ಕೆ ಬಂದಿದ್ದೀವಿ. ನಮ್ಮ ದೈವಿ ಸ್ವರೂಪ ರಾಜಕುಮಾರ ಕುಮಾರಿ ನೋಡಿ, ಇದು ನಮ್ಮ ದಿವ್ಯ ಸ್ವರೂಪವಾಗಿದೆ. ಮಸ್ತಕದಲ್ಲಿ ಪವಿತ್ರತೆಯ ಹೊಳಪು, ಕಣ್ಣುಗಳಲ್ಲಿ ಆತ್ಮೀಯ ಕಣ್ಣು, ಮುಖದಲ್ಲಿ ದೈವಿಯ ಮುಗುಳುನಗೆ, ನಿರೋಗಿ ಶರೀರ ಕಂಚನದ ಸಮಾನ ಹೊಳೆಯುತ್ತಿದೆ.
ತಲೆಯ ಮೇಲೆ ಶೋಭನೀಯ ಡಬಲ್ ಕಿರೀಟಧಾರಿ, ನಿಜವಾದ ಚಿನ್ನದಿಂದ ಮಾಡಿರುವಂಥ ಕಿರೀಟ. ವಜ್ರಗಳಿಂದ ತುಂಬಿರುವಂತಹ ಪ್ರತಿ ವಜ್ರಗಳಿಂದ 7 ಬಣ್ಣದ ರಂಗು ಹೊಳೆಯುತ್ತಿದೆ. ಜೊತೆಗೆ ಪವಿತ್ರತೆಯ ಬೆಳಕು. ಈ ಥರ ಲೈಟ್ ಮೈಟ್ನಿಂದ ಸಂಪನ್ನ ಸರ್ವಶ್ರೇಷ್ಠ ರಚನೆ ನೋಡುತ್ತಿದ್ದೇನೆ. ಸರ್ವ ಖಜಾನೆಗಳ ಸಂಪನ್ನ ಪಾವನ ಗುಣ ಮತ್ತು ಶಕ್ತಿಗಳ ಮೂರ್ತಿ ದೇವಿ ದೇವತೆಗಳನ್ನು ಪ್ರತಿಯೊಬ್ಬರ ಮುಖದಲ್ಲಿ ಮಧುರ ಮುಗುಳ್ನಗೆ ಇದೆ. ಸಂಪನ್ನತೆಯ ಅನುಭವವನ್ನು ಮಾಡುತ್ತಿದ್ದಾರೆ, ಸಂತುಷ್ಟತೆಯ ಅನುಭವವನ್ನು ಮಾಡುತ್ತಿದ್ದಾರೆ. ಪ್ರಕೃತಿಯ ಸುಂದರತೆ ಬಹಳ ಚೆನ್ನಾಗಿದೆ. ಪ್ರಕೃತಿಯ 5 ತತ್ವಗಳು ಸಹ ನನ್ನ ಸೇವೆಯಲ್ಲಿ ಹಾಜರಾಗಿದೆ. ಇಲ್ಲಿ ನಾವು ಸರ್ವ ಸಂಪತ್ತಿನಿಂದ ಸಂಪನ್ನನಾಗಿದ್ದೇವೆ. ಪ್ರತಿ ವಸ್ತುಗಳಿಂದ ಮಾಲಾಮಾಲಾಗಿದ್ದೇವೆ. ಯಾವುದೇ ಪ್ರಾಪ್ತಿಯ ಇಚ್ಛೆಗಳಿಲ್ಲ. ಎಲ್ಲರ ಜೀವನದಲ್ಲಿ ಸರ್ವ ಪ್ರಾಪ್ತಿಗಳು ಸೇವೆಯಾಗಾಗಿ ಪ್ರಾಪ್ತಿಗಳು ಇಚ್ಛೆ ಪಡುತ್ತಿದೆ. ನನ್ನ ಮಾಲೀಕರು ನನ್ನನ್ನು ಕಾರ್ಯರೂಪದಲ್ಲಿ ತೆಗೆದುಕೊಂಡು ಬರಲಿ ಎಂದು. ವೈಭವವೂ ಸಹ ಸಂಪೂರ್ಣವಾಗಿದೆ. ಪ್ರತಿ ವೈಭವ ತಮ್ಮ ತಮ್ಮ ಸುಖವನ್ನು ಕೊಡುವುದಕ್ಕಾಗಿ ರೆಡಿಯಾಗಿದ್ದೆ. ದೇವತೆಗಳು ಅಷ್ಟೇ ಅಲ್ಲ, ಪ್ರಾಣಿಗಳಲ್ಲೂ ಸಹ ಶಾಂತಿ, ಸುಖ, ಪ್ರೇಮದ ಭಾವನೆ ಇದೆ. ಅನುಭವ ಮಾಡಿ ಈ ಅಲೌಕಿಕ ಸುಖವನ್ನು. ಕುಳಿತುಕೊಳ್ಳಿ ಸ್ವಲ್ಪ ಸಮಯಕ್ಕಾಗಿ ಈ ಶಾಂತಿಯ, ಈ ಆನಂದದ ಕ್ಷಣಗಳಲ್ಲಿ. ಸ್ವರ್ಣಿಮ ಪ್ರಕಾಶತೆಯ ಈ ಆಕಾಶ ದೂರದವರೆಗೂ ಹಚ್ಚ ಹಸುರಿನಿಂದ ತುಂಬಿರುವಂಥ ಈ ಭೂಮಿ
ನದಿಯ ಆ ಮಧುರ ಹರಿಯುತ್ತಿರುವ ರಾಗ ಅನುಭವ ಮಾಡಿ. ಗಾಳಿಯಲ್ಲಿ ಬರುವಂತಹ ಪುಷ್ಪಗಳ ಸುವಾಸನೆಯನ್ನು ಮರಗಳ ಎಲೆಗಳಿಂದ ಅಲುಗಾಡುತ್ತಿರುವ ಈ ಶಬ್ದ ಸಂಗೀತದ ತರಹ ಕೇಳಿಸಿಕೊಳ್ಳುತ್ತಿದೆ. ಎಷ್ಟು ಮನಸ್ಸಿನ ಆನಂದವನ್ನು ಪಡಿಸುತ್ತಿದೆ. ಎಷ್ಟು ಸುಂದರವಾದ ಈ ಪ್ರಪಂಚ. ಈಗ ನಿಧಾನವಾಗಿ ತಮ್ಮ ಒಂದೊಂದು ಹೆಜ್ಜೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಮಧುರ ಮುಗುಳು ನಗೆಯಿಂದ ನಾನು ನನ್ನ ರಾಜಮಹಲಿಗೆ ಹೋಗುತ್ತಿದ್ದೇನೆ. ಚಿನ್ನದಿಂದ ತುಂಬಿರುವಂಥ ಈ ವಿಶಾಲ ಮಹಲ್ ಎಷ್ಟು ವಿಶಾಲವಾಗಿದೆ. ವಜ್ರಗಳಿಂದ ತುಂಬಿರುವಂತಹ ಬಣ್ಣ ಬಣ್ಣದ ಬೆಳಕು ನನ್ನನ್ನು ಸ್ವಾಗತಿಸುತ್ತಿದೆ. ಕುಳಿತುಕೊಳ್ಳಿ. ತಮ್ಮ ಸ್ವರ್ಣಿಮ ಸಿಂಹಾಸನದ ಮೇಲೆ ಹಾಗೂ ಅನುಭವ ಮಾಡಿ ಈ ರಾಜಾಯ ಸುಖವನ್ನು.
उसी की, जो हर पल उसी की दुआ पा रहा है। नारायणी नारायणी उठो मीठे बच्चे बनो राजयोगी, उठो मीठे बच्चे बनो राजयोगी, कल की सुबह फिर तेरे नाम होगी। बाबा यही सबको बाबा यही सबको समझा रहा है। नारायणी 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 सफल है उसी का ही संगम का जीवन, सफल है उसी का ही संगम का जीवन, जो हर पल निहारे ये ज्ञान का दर्पण, जो श्रीमत पे उसकी जो श्रीमत पे उसकी चला जा रहा है। नारायणी नारायणी नशा छा रहा है, ये जीवन अलौकिक हुआ जा रहा है। ಪಕ್ಷಿಗಳ ಚಿಲಿಪಿಲಿ ಕಿವಿಯಲ್ಲಿ ಇಂಪಾಗಿ ಕೇಳುತ್ತಿದೆ. ಎಷ್ಟು ಮನೋಹರ ಈ ಪ್ರಪಂಚ. ನಾಲ್ಕಾರು ಕಡೆ ಖುಷಿಯ ವೇದವಾದ್ಯಗಳು ಬಾರಿಸುತ್ತಿದೆ. ಇಲ್ಲಿ ನಾವು ಅಮೃತ ವೇಳೆಯಲ್ಲೇ
ಜಾಗಂತಿ ಜ್ಯೋತಿಯಾಗಿ. ಯಾವುದೇ ಅಲಾರಂ ಇಲ್ಲ, ಸ್ವಾಭಾವಿಕವಾಗಿ ಪಕ್ಷಿಗಳ ಚಿಲಿಪಿಲಿ ಆ ಶಬ್ದ ನಮ್ಮನ್ನು ಎಬ್ಬಿಸುತ್ತಿದೆ. ಕೆಲವು ಕ್ಷಣ ಇಲ್ಲೇ ಕುಳಿತು ಅನುಭವ ಮಾಡೋಣ ಈ ಸ್ವರ್ಗದ ಶಾಂತಿಯನ್ನು. ಇಲ್ಲಿ ನಿದ್ದೆಯೂ ಸಹ ಎಷ್ಟು ಫ್ರೆಶ್ ಆಗಿರುತ್ತೆ. ಇಡೀ ದಿನ ಖುಷಿ ಖುಷಿಯಲ್ಲಿ ಹಾಡ್ತಾ ಕುಣಿತಾ ಆಟವಾಡ್ತಾ ಇರುತ್ತೇವೆ. ಹಾಗೆ ಯಾವುದೇ ಥರದ ಹಾರ್ಡ್ ವರ್ಕ್ ಇಲ್ಲ, ಬುದ್ಧಿಯ ಕಾರ್ಯವಿಲ್ಲ. ಎಲ್ಲಿ ನಮಗೆ ಬೋಜದ ಅನುಭವವಾಗಲಿಕ್ಕೆ ಪ್ರತಿ ಮಾತಿನಲ್ಲಿ ಹಗುರರಾಗಿದ್ದೇವೆ. ಪ್ರತಿ ಮಾತಿನಲ್ಲಿ ನಿಶ್ಚಿಂತ. ಹಾಗಾಗಿ ಎದ್ದೇಳೋದು ಮಲಗೋದು ಸಮಾನವಾಗಿದೆ. ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೂ ಪ್ರತಿ ಕರ್ಮ ಖುಷಿಯಿಂದ ಆನಂದದ ಅನುಭವವಾಗುತ್ತಿದೆ. ಈ ಸ್ವರ್ಗದ ಪ್ರಪಂಚದಲ್ಲಿ ಪ್ರತಿದಿನವೂ ಒಂದು ಉತ್ಸವದ ಸಮಾನವಾಗಿದೆ. ತಮ್ಮ ದಿವ್ಯ ನೇತ್ರಗಳಿಂದ ನೋಡಿ ಆ ಸುಂದರ ಗಿಡಮರಗಳನ್ನು, ಅಲ್ಲಿನ ಹಣ್ಣು ಹೂಗಳನ್ನು, ಉಪ್ಪು ಸಕ್ಕರೆ ಮಸಾಲೆಗಳ ಅವಶ್ಯಕತೆ ಇಲ್ಲ. ಸ್ವಾಭಾವಿಕವಾಗಿ ಹಣ್ಣುಗಳೇ ಭಿನ್ನ ಭಿನ್ನ ರಸದಿಂದ ತುಂಬಿರುತ್ತದೆ. ಸಕ್ಕರೆಯ ಅವಶ್ಯಕತೆ ಇರುವುದಿಲ್ಲ, ಆದರೆ ಸಕ್ಕರೆಯಿಂದ ತುಂಬಿರುವಂಥ ಹಣ್ಣು ಇರುತ್ತದೆ. ಯಾವ ತರಹ ಟೇಸ್ಟ್ ಬೇಕು ಆ ತರಹ ನಾವು ಸ್ವಾಭಾವಿಕ ಹಣ್ಣುಗಳಿಂದ ತಯಾರು ಮಾಡಬಹುದು. ಕುಡಿಯುವುದಕ್ಕಾಗಿ ಬೇರೆ ಹಣ್ಣುಗಳು, ತಿನ್ನುವುದಕ್ಕಾಗಿ ಬೇರೆ ಹಣ್ಣುಗಳು, ರಸವನ್ನು ತೆಗೆಯುವುದಕ್ಕೂ ಪರಿಶ್ರಮವಿಲ್ಲ. ಪ್ರತಿಯೊಂದು ಹಣ್ಣು ರಸದಿಂದ ಪರಿಪೂರ್ಣರಾಗಿರುತ್ತೆ. ಈಗ ನಾವು ಚಿನ್ನದ ಗ್ಲಾಸಿನಲ್ಲಿ ಸತ್ಯುಗದ ಹಣ್ಣುಗಳ ರಸವನ್ನು ಸ್ವಾದಿಸೋಣ. ತರಕಾರಿಗಳು ಸಹ ಎಲೆಗಳಿಂದ ಅಲ್ಲ, ಹಣ್ಣುಗಳು ಮತ್ತು ಹೂಗಳಿಂದ ಸುವಾಸನೆ ಭರಿತ ಸಬ್ಜಿ ತಯಾರಾಗಿರುತ್ತದೆ.
ಹಾಲೂ ಸಹ ನದಿಗಳ ತರಹ ಪೂರ್ಣವಾಗಿದೆ. ಇಲ್ಲಿನ ನೀರು ಸಹ ಗಂಗೆಯ ಥರ ಪಾವನ, ಶುದ್ಧ, ಶೀತಲವಾಗಿರುತ್ತದೆ. ಅನುಭವ ಮಾಡಿ ಈ ಸ್ವಾಭಾವಿಕ ಸುವಾಸನೆಯನ್ನು. ನಮ್ಮೆಲ್ಲರ ಮಹಲ್ ಇದೇ ಭಾರತದಲ್ಲಿ ಜಮುನಾದ ತೀರದಲ್ಲಿ ಮಾಡಲ್ಪಟ್ಟಿದೆ. ಇಡೀ ವಿಶ್ವದಲ್ಲಿ ಇದೊಂದೇ ದೇಶ ಭಾರತ ದೇಶವಾಗಿದೆ. ಒಂದು ಭಾಷೆ, ಶುದ್ಧ ಹಿಂದಿ ಭಾಷೆಯಾಗಿದೆ. ಒಂದು ರಾಜ್ಯವಾಗಿದೆ. ಪರಸ್ಪರದಲ್ಲೂ ನಾವೆಲ್ಲರೂ ದೇವ ಆತ್ಮಗಳಾಗಿದ್ದೇವೆ, ಒಂದು ಮತದವರಾಗಿದ್ದೇವೆ. ಯಾವುದೇ ತರಹದ ಹೊಡೆದಾಟ, ಜಗಳವಿಲ್ಲ, ಈರ್ಷೆ, ದ್ವೇಷವಿಲ್ಲ. ಸುಖ, ಶಾಂತಿ ಅಟಲ ಅಖಂಡವಾಗಿದೆ. ಒಂದು ಮತ ರಾಜ್ಯವಾಗಿದೆ. देवी देवताओं वाली दुनिया यही है न्यारी। एक राजा, एक भाषा, एक राजा, एक भाषा, जहाँ एक फूल होता, हर नर नारी के सिर पे वहाँ दोहरा ताज होता है। एक राजा, एक भाषा, एक राजा, एक भाषा, जहाँ एक फूल होता, हर नर नारी के सिर पे वहाँ दोहरा ताज होता। 16 कला से संपूर्ण सब होते हैं गुणकारी। देवी देवताओं वाली दुनिया यही है न्यारी। देवताओं वाली दुनिया यही है न्यारी।
हीरे जवाहरों के महल जहां निराले, पावन रहते सब ही पीते अमृत प्याले। हीरे जवाहरों के महल जहां निराले, पावन रहते सब ही पीते अमृत प्याले। ताज तख्त तिलक से रहे आत्मा सदा श्रृंगारी, देवी देवताओं वाली दुनिया यही है न्यारी। स्वर्णिम युग की महिमा कितनी अलौकिक प्यारी, देवी देवताओं वाली दुनिया यही है न्यारी। सुखदाई जहाँ सूरज चंदा शीतलता देता, यहाँ कहर सितारा शांति का दान देता। सुखदाई जहाँ सूरज चंदा शीतलता देता, यहाँ कहर सितारा शांति का दान देता। यहाँ की पावन धरती सदा रहती है उपकारी, देवी देवताओं वाली दुनिया यही है न्यारी। देह और देही दोनों यहाँ ही पावन होते, मानव तो क्या जानवर भी सुख का जीवन जीते। देह और देही दोनों यहाँ ही पावन होते, मानव तो क्या जानवर भी सुख का जीवन जीते। निर्विकारी जीवन में जीते हैं हर नर नारी,